ಅಬ್ಜಲಾಪುರ ತಾಲೂಕಿನಲ್ಲಿ ಧಾರಾಕಾರವಾಗಿ ಮಳೆ ಬಂದಿದ್ದು ನದಿ ತೀರದ ನಿವಾಸಿಗಳ ಮನೆಗಳು ಜಲಾವೃತಗೊಂಡಿವೆ. ಈ ಕುರಿತು ತಾಲೂಕಿನ ಶಾಸಕರಾದ ಎಂ ವೈ ಪಾಟೀಲರು ಭೀಮಾ ನದಿ ತೀರದ ಹಳ್ಳಿಗಳಲ್ಲಿ ವಾಸಿಸುವ ಜನರ ಬಳಿ ಹೋಗಿ ಬಹಳ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿದ್ದಾರೆ. ತಾಲೂಕು ಪಂಚಾಯಿತಿ ಸದಸ್ಯರು ರಾಜು ಬಬಲಾದ ಅವರು ಗೌರಕ್ಕೆ ಗ್ರಾಮದ ಜನರಿಗೆ ಆಹಾರ ಕಿಟ್ಗಳನ್ನು ನೀಡಿದರು. ನಿರಾಶ್ರಿತ ಜನರಿಗೆ ಉಳಿದುಕೊಳ್ಳಲು ಜಾಗ ಇಲ್ಲ, ಹೀಗಾಗಿ ಅಧಿಕಾರಿಗಳು ಅವರಿಗೆ ವ್ಯವಸ್ಥೆ ಮಾಡಬೇಕು ಎಂದರು. ವರದಿ ಸುನೀಲ್ ಕಿಣಗಿ. ಈಗ ಭಾಳ ಸಂಕಷ್ಟದಲ್ಲಿ ನಮ್ಮ ಕ್ಷೇತ್ರದ ಜನರು ಇದ್ದಾರೆ. ಒಂದನೇದಾಗಿ ಇವತ್ತು ದೇಶ ತುಂಬ ಕರೋನಾ ಭೀತಿ ಆಗಿದೆ. ಅದರಲ್ಲಿ ಕಲಬುರಗಿ ಮತ್ತು ಅಫಜಲ್ಪುರದಲ್ಲಿ ಕೂಡ ಕರೋನಾ ಭೀತಿ ಅಂಟಿಕೊಂಡಿದೆ. ಅದರ ಜೊತೆಗೆ ಈಗ ಅದೇ ರೀತಿ ಭಯದ ವಾತಾವರಣ ಭೀಮಾ ನದಿ ಉಕ್ಕಿ ಹರಿಯೋದರಿಂದ ತಡದಲ್ಲಿರುವ ಎಲ್ಲ ಹಳ್ಳಿಗಳಿಗೆ ಸಂಕಷ್ಟ ಒದಗಿ ಬಂದಿದೆ. ಇವತ್ತು ಮಹಾರಾಷ್ಟ್ರದಲ್ಲಿ ಇರುವ ಉಜ್ಜಿನಿ ಮತ್ತು ವೀರಾ ನದಿಯಿಂದ ಸುಮಾರು 5 ಲಕ್ಷ ಕ್ಯೂಸಿಕ್ ನೀರು ಬಿಡಲಾಗಿದೆ ಎಂದು ಸುದ್ದಿ ಬಂದಿದೆ. ಆದ್ದರಿಂದ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರು ಬಿಟ್ಟರೆ ನಮ್ಮ ಹಳ್ಳಿಗಳು ಎಲ್ಲ ಕೊಚ್ಚಿಕೊಂಡು ಹೋಗುವಂಥ ಪರಿಸ್ಥಿತಿ ಬರ್ತದೆ. ಅದಕ್ಕೆ ಜನರು ಭೀಮಾ ನದಿ ಮತ್ತು ಬೋರಿ ನದಿ, ಅಮರ್ಜಾ ನದಿ ತಟದಲ್ಲಿರುವ ಎಲ್ಲ ಹಳ್ಳಿಯ ಜನರು ಭಾಳ ಜಾಗೃತಿಯಿಂದ ಇರಬೇಕು ಮತ್ತು ಅವರು ಗ್ರಾಮವನ್ನು ಖಾಲಿ ಮಾಡಿಕೊಂಡು ಬೇರೆ ಕಡೆ ವ್ಯವಸ್ಥೆ ಮಾಡಿಕೊಳ್ಳಬೇಕು ಅಂತೇಳಿ ನಾನು ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಮೊದಲು ಪ್ರಾಣಕ್ಕಿಂತ ಯಾವುದು ದೊಡ್ಡದಲ್ಲ, ಮೊದಲ ಪ್ರಾಣನ ಉಳಿಸೋಣ, ಆಮೇಲೆ ಉಳಿದ ಮನೆ ಮಠಗಳನ್ನು ಅದನ್ನು ಆಮೇಲೆ ನೋಡಲಿಕ್ಕಾಗುತ್ತದೆ. ಮತ್ತು ಸರ್ಕಾರದಿಂದ ಏನೇನು ಸವಲತ್ತು ಬೇಕು ಅದನ್ನೆಲ್ಲ ನಾನು ಒದಗಿಸಲು ನಾನು ಸರ್ಕಾರದ ಮೇಲೆ ಒತ್ತಡ ತರ್ತಾ ಇದ್ದೇನೆ. ಅನೇಕ ಮನೆಗಳು ಬಿದ್ದು ಹೋಗಿವೆ ಮತ್ತು ಈ ಪ್ರವಾಹ ಮುಗಿದ ಮೇಲೆ ಆ ಮನೆ ಕಟ್ಟುವಂಥ ಕೆಲಸ ಕೂಡ ನಾನು ಮಾಡಿಸ್ತೇನೆ. ಅದಕ್ಕೆ ಧೈರ್ಯವಾಗಿ ತಾವು ಇರಬೇಕು. ಮತ್ತು ಇವತ್ತೇನು ಸರ್ಕಾರದವರು ಇವತ್ತು ಸೂಚನೆಯನ್ನು ಕೊಟ್ಟಿದ್ದಾರೆ ಅದನ್ನು ನಾವೆಲ್ಲ ಪಾಲಿಸಬೇಕು ಅಂತೇಳಿ ನಿಮ್ಮೆಲ್ಲರಿಗೂ ಕೂಡ ನಾನು ವಿನಂತಿ ಮಾಡ್ಕೋತೇನೆ. ತಾವು ಹಳ್ಳಿಯಲ್ಲಿರುವ ಎಲ್ಲ ಜನರು ಇವತ್ತು ಆ ಭೀಮಾ ನದಿ, ಅಮರ್ಜಾ ಮತ್ತು ಬೋರಿ ನದಿಯ ತಟದಲ್ಲಿರುವ ಹಳ್ಳಿಗರು ಭಾಳ ಎಚ್ಚರ ವಹಿಸಿ ತಾವು ಜೀವನ ಮಾಡಬೇಕು ಅಂತೇಳಿ ಈ ಮೂಲಕ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಅದ